ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ತವರು ಕ್ಷೇತ್ರ ಶಿಗ್ಗಾವಿಯ ರಣಕಣಕ್ಕೆ ಧುಮುಕಿದ್ದಾರೆ. ಈಗ ನಾಮಿನೇಷನ್ ಸಲ್ಲಿಕೆಗೆ ಕ್ಷಣಗಣನೆ ಆರಂಭ ಆಗಿದೆ. ಕೇವಲ ನಾಮಿನೇಷನ್ ಸಲ್ಲಿಕೆ ಮಾತ್ರ ಇರೋದಿಲ್ಲ, ಪ್ರಚಾರದ ಒಂದು ಭಾಗವಾಗಿ ಶಕ್ತಿ ಪ್ರದರ್ಶನ ಕೂಡ ಇವತ್ತು ಶಿಗ್ಗಾವಿಯಲ್ಲಿ ನಡೆಯುತ್ತೆ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ರಾಜ್ಯದ ಪ್ರಮುಖ ಬಿಜೆಪಿಯ ಮುಖಂಡರುಗಳು ಸಾಥ್ ಕೊಡ್ತಾರೆ. ಬೃಹತ್ ಮೆರವಣಿಗೆ ನಡೆಯುತ್ತೆ, ಆ ಮೆರವಣಿಗೆಯಲ್ಲಿ ಬೊಮ್ಮಾಯಿ ಆಗಮಿಸ್ತಾರೆ. ಬಹಳ ಮುಖ್ಯವಾಗಿ ಸ್ಟಾರ್ ಅಟ್ರಾಕ್ಷನ್ ಕಿಚ್ಚ ಸುದೀಪ್ ಚುನಾವಣಾ ಪ್ರಚಾರಕ್ಕೆ ಮುಕ್ತಾಯಿದ್ದಾರೆ. ಇವತ್ತು ಅಫಿಷಿಯಲಿ ಶಿವಮೊಗ್ಗದಲ್ಲಿ ಪ್ರಚಾರವನ್ನ ಮಾಡ್ತಾರೆ, ಶಿಗ್ಗಾವಿಯಲ್ಲಿ ಪ್ರಚಾರವನ್ನ ಮಾಡ್ತಾರೆ ಅಭಿನಯ ಚಕ್ರವರ್ತಿ. ಈಗಾಗಲೇ ಶಿಗ್ಗಾವಿ ಕಡೆ ನಟ ಸುದೀಪ್ ಹೊರಟಿದ್ದಾರೆ. ಇನ್ನು ಪ್ರಚಾರ ಮಾಡೋದು ನನಗೇನು ಹೊಸತೇನಲ್ಲ, ಪ್ರಚಾರ ಕಣದಲ್ಲಿ ನಾನಿದ್ದೆ. ಈ ಚುನಾವಣೆ ಇವತ್ತು ಹೊಸದು, ಪ್ರತಿ ವರ್ಷ ಎಲ್ಲ ಪಕ್ಷದಿಂದಲೂ ಕೂಡ ನನ್ನ ಪ್ರಚಾರ ಕರೀತಾರೆ, ನಾನು ಅಲ್ಲೆಲ್ಲ ಪ್ರಚಾರ ಮಾಡಿದ್ದೀನಿ. ಸೊ ಸಿಎಂ ಪರವಾಗಿ ಇವತ್ತು ಪ್ರಚಾರ ಮಾಡ್ತೀನಿ ಅಂತ ಸುದೀಪ್ ಶಿಗ್ಗಾವಿಗೆ ಹೊರಡುವಂಥ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಶಿಗ್ಗಾವಿಯಿಂದ ನಾನು ಪ್ರಚಾರವನ್ನು ಆರಂಭಿಸ್ತೀನಿ ಅಂತ ಕೂಡ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಶೆಡ್ಯೂಲ್ ಎಲ್ಲ ರೆಡಿ ಇದೆ, ಏನೇನು ಮಾಡಬೇಕು ಅನ್ನೋದು ಎಲ್ಲ ನಿಗದಿಯಾಗಿದೆ. ಅವ್ರು ಹೇಳಿರೋ ಕಡೆ ಅವ್ರು ಎಲ್ಲಿ ಹೇಳ್ತಾರೋ ಆ ಭಾಗದಲ್ಲಿ ನಾನು ಪ್ರಚಾರ ಮಾಡ್ತೀನಿ ಅಂತ ಈಗ ಕಿಚ್ಚ ಸುದೀಪ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಹುಶಃ ಮೇ 7ರವರೆಗೂ ಕೂಡ ಪ್ರಚಾರ ಇದೆ ಅಂತ ಹೇಳಿದ್ದಾರೆ. ರೋಡ್ ಶೋ ಮೆರವಣಿಗೆ ಎಲ್ಲ ಇರುತ್ತೆ. ಸೊ ಮುಖ್ಯಮಂತ್ರಿಗಳು ಎಲ್ಲೆಲ್ಲಿ ಸೂಚನೆ ಕೊಡ್ತಾರೋ ಅಲ್ಲಿ ನಾನು ಹೋಗಿ ಪ್ರಚಾರಕ್ಕೂ ಭಾಗವಹಿಸ್ತೀನಿ. ಮೇ 7ನೇ ತಾರೀಕುವರೆಗೂ ಇದೆ ಅಂತ ಹೇಳಿದ್ದಾರೆ, ಶೆಡ್ಯೂಲ್ ರೆಡಿ ಮಾಡ್ಕೊಂಡಿದ್ದಾರೆ, ರೋಡ್ ಶೋ ಇದೆ ಅಂತ ಹೇಳಿದ್ದಾರೆ, ಬಹಿರಂಗ ಸಭೆ ಇದೆ ಅಂತ ಹೇಳಿದ್ದಾರೆ. ಸೊ ಇವೆಲ್ಲ ಏನೇನು ಅವರು ಹೇಳಿದಾರೋ ಅವೆಲ್ಲವನ್ನು ನಾನು ಮಾಡ್ತೀನಿ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಕಿಚ್ಚ ಸುದೀಪ್ ಬಿಜೆಪಿಗೆ ಎಂಟ್ರಿ ಕೊಡ್ತಾರೆ, ಬಿಜೆಪಿ ಸೇರ್ಪಡೆ ಆಗ್ಬಿಡ್ತಾರೆ ಅಂತ ಹೇಳಿ ಬಹಳ ನಿರೀಕ್ಷೆಯಿಂದ ನಾವೊಂದು ಸುದ್ದಿಗೋಷ್ಠಿಗೆ ಬಹಳ ಬಹಳ ಕಾತರತೆಯಿಂದ ಕಾಯ್ತಾ ಇದ್ವಿ. ಆದರೆ ಆ ಸುದ್ದಿಗೋಷ್ಠಿಯಲ್ಲಿ ನಟ ಕಿಚ್ಚ ಸುದೀಪ್, ನನಗೂ ಯಾವುದೇ ಪಕ್ಷಕ್ಕೂ ಸಂಬಂಧ ಇಲ್ಲ, ನಾನು ಯಾವ ಪಕ್ಷದ ಪರವಾಗಿ ಬರ್ತಾ ಇಲ್ಲ, ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು, ನಾನು ಅವರನ್ನು ಪ್ರೀತಿಯಿಂದ ಮಾಮ ಅಂತ ಕರಿತೀನಿ, ಹಾಗಾಗಿ ಅವರ ಪರವಾಗಿ ಪ್ರಚಾರ ಮಾಡ್ತೀನಿ. ಇನ್ನು ಅವರೇನಾದರೂ ಸೂಚನೆ ಕೊಟ್ಟರೆ ನೋಡಪ್ಪ ಸುದೀಪು ಅಲ್ಲಿ ಹೋಗು ಅಲ್ಲೊಂದು ಪ್ರಚಾರ ಮಾಡಬಾ ಅಂತಂದ್ರೆ ಅಲ್ಲಿ ಹೋಗಿ ಬರ್ತೀನಿ, ಇನ್ನೊಂದು ಕಡೆ ಮಾಡು ಅಂತಂದ್ರೆ ಅಲ್ಲಿ ಮಾಡ್ತೀನಿ. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಹೇಳಿರೋರು ಅಂದರೆ ನನ್ನ ಪ್ರೀತಿಯ ಮಾಮ ಎಲ್ಲಿ ಹೇಳ್ತಾರೋ ಅಲ್ಲಿ ನಾನು ಪ್ರಚಾರ ಮಾಡ್ತೀನಿ. ಆದರೆ ಇದು ಯಾವುದೇ ಪಕ್ಷದ ಪರ ಪ್ರಚಾರ ಅಲ್ಲ, ಕೇವಲ ಅಭ್ಯರ್ಥಿ ಪರ ಪ್ರಚಾರ ಅಷ್ಟೇ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಶಿಗ್ಗಾವಿಯಲ್ಲಿ ಈ ಪ್ರಚಾರ ಕಾರ್ಯಕ್ಕೆ ಈ ಚುನಾವಣೆಯ ಮೊತ್ತ ಮೊದಲ ಬಾರಿಗೆ ಸುದೀಪ್ ಎಂಟ್ರಿ ಕೊಡ್ತಿದ್ದಾರೆ, ಶಿಗ್ಗಾವಿಗೆ ಈಗಾಗಲೇ ಹೊರಟಿದ್ದಾರೆ, ಕೆಲವೇ ಕ್ಷಣಗಳಲ್ಲಿ ಶಿಗ್ಗಾವಿಗೆ ತಲುಪ್ತಾರೆ. ಇನ್ನು ಸುದೀಪ್ ಯಾಕೆ ಬೇಕು ಶಿಗ್ಗಾವಿಯಲ್ಲಿ? ಮುಖ್ಯಮಂತ್ರಿಗಳು ಅವ್ರ ಜೊತೆ JP ನಡ್ಡಾ ರಾಜ್ಯದ ಪ್ರಮುಖ ನಾಯಕರುಗಳು ಹೋಗ್ತಾರೆ, ಸಾಕಾಗಿತ್ತಲ್ಲ ಅಂತ ಪ್ರಶ್ನೆ ಬಂದರೆ, ಸುದೀಪ್ ಇಲ್ಲಿ ಜನಾಕರ್ಷಣೆಯ ಕೇಂದ್ರ, ಜನಾಕರ್ಷಣೆ ಜನರನ್ನು ಸೆಳಿಬೇಕು, ಸುದೀಪ್ ಅವರ ಫ್ಯಾನ್ ಬೇಸ್ BJPಗೆ ಓಟ್ ಹಾಕಬೇಕು ಅನ್ನೋದು ಅಲ್ಲೊಂದು ಪ್ಲಾನ್ ಕಾಣ್ತಾ ಇದೆ. ನೋಡೋಣ ಏನೇನು ಪ್ಲಾನ್ ಇದೆ ಅನ್ನೋದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ಬಾರ್ಕಿ, ಲೈವಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಕ್ಷಣಗಣನೆ ಆರಂಭ ಆಗಿದೆ ಮುಖ್ಯಮಂತ್ರಿಗಳ ನಾಮಪತ್ರ ಸಲ್ಲಿಕೆಗೆ, ಇನ್ನೊಂದು ಕಡೆಯಲ್ಲಿ ಸುದೀಪ್ ಅವರ ಎಂಟ್ರಿಗೆ. ಜನರ ಕಾತರತೆ ನಾಮಪತ್ರಕ್ಕೋ ಅಥವಾ ಸುದೀಪ್ ಅವರ ಎಂಟ್ರಿಗೋ, ಟೋಟಲ್ ಆಗಿ ಅಖಾಡ ಹೇಗಿದೆ ವೀರೇಶ್? ಪ್ರಣತ್, ಇವತ್ತು ಶಿಗ್ಗಾವಿ ಒಂದು ಹೈ ವೋಲ್ಟೇಜ್ ಆಗಿ ಕ್ಷೇತ್ರ ಪರಿಣಮಿಸಿರುವಂತದ್ದು ಅಂದ್ರೆ ಸಿಎಂ ಅವರ ಕ್ಷೇತ್ರ ಆಗಿರೋದ್ರಿಂದ ಸಾಕಷ್ಟು ಒಂದು ಕುತೂಹಲ ಕೂಡ ಇರುತ್ತೆ. ಸಿಎಂ ಅವರು ಯಾವ ರೀತಿ ಪ್ರಚಾರ ಮಾಡ್ತಾರೆ, ಸಿಎಂ ಅವರು ಈ ಬಾರಿ ಗೆಲ್ತಾರ ಇಲ್ಲ ಅನ್ನೋ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾನೆ ಇರುತ್ತೆ. ಆದ್ರೆ ಈ ಹಿಂದೆ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಎದುರಾಳಿ ಆದಂತ ಅಭ್ಯರ್ಥಿ ಯಾರಂತ ಈವರೆಗೂ ಕೂಡ ಅಭ್ಯರ್ಥಿ ಹೆಸರು ಕೇಳಿ ಬಂದಿದ್ದಿಲ್ಲ. ಆದ್ರೆ ನಿನ್ನೆ ಸಂಜೆ ಏಕಾಏಕಿ ಅಚ್ಚರಿ ಅಭ್ಯರ್ಥಿಯನ್ನ ಕೂಡ ಕಾಂಗ್ರೆಸ್ ಮಾಡಿರುವಂತದ್ದು. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಅಂದ್ರೆ ಸ್ಥಳೀಯವಾಗಿ ಇಲ್ಲದೇ ಇರತಕ್ಕಂಥ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿರೋದು ಬೊಮ್ಮಾಯಿ ಅವರಿಗೆ ಬಹಳ ಒಂದು ಸುಲಭವಾದಂತ ಒಂದು ದಾರಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಬಹಳ ಈಸಿ ಆಗಿರ್ತಕ್ಕಂತ ಒಂದು ಚುನಾವಣೆ ಬೊಮ್ಮಾಯಿ ಅವರಿಗೆ ಈ ಬಾರಿ ಲಭಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಪ್ರಬಲವಾದಂತ ಕಾಂಗ್ರೆಸ್ನ ಅಭ್ಯರ್ಥಿ ಆಗದೆ ಇರೋದ್ರಿಂದಾಗಿ ಬೊಮ್ಮಾಯಿ ಅವರು ಈ ಬಾರಿ ತಮ್ಮ ಒಂದು ಚಾಣಾಕ್ಷತನವನ್ನ ಉಪಯೋಗ ಮಾಡಿಕೊಂಡು ಸಾಕಷ್ಟು ಒಂದು ಏನ್ ಚುನಾವಣೆಯ ಒಂದು ಪ್ರಚಾರ ಇದೆ, ಆ ಪ್ರಚಾರಕ್ಕೆ ಇವತ್ತು ನಟ ಸುದೀಪ್ ಅವರನ್ನ ಕೂಡ ಕರೆಸಿರುವಂತದ್ದು. ಈ ಒಂದು ತಮ್ಮ ಒಂದು ಏನು ಇವತ್ತು ಉಮೇದುವಾರಿಕೆ ಸಲ್ಲಿಕೆ ಇದೆ, ಈ ಉಮೇದುವಾರಿಕೆ ಸಲ್ಲಿಕೆ ಒಂದು ರ್ಯಾಲಿಯಲ್ಲಿ ಏನು ಸುದೀಪ್ ಅವರು ಬೊಮ್ಮಾಯಿ ಅವರ ಪರ ಪ್ರಚಾರ ಮಾಡ್ತಾರೆ. ಏನು ಶಿಗ್ಗಾವಿಯ ಒಂದು ವಿವಿಧ ಭಾಗಗಳಲ್ಲಿ ಹಳ್ಳಿಗಳಲ್ಲಿ ತೆರಳಿ ನಾಮಪತ್ರ ಸಲ್ಲಿಕೆ ಆದ ನಂತರ ಕೆಲವೊಂದು ಸಭೆಗಳು ಇದೆ, ಆ ಸಭೆಗಳಲ್ಲಿ ಸಹ ಸುದೀಪ್ ಅವರು ಬೊಮ್ಮಾಯಿ ಪರ ಪ್ರಚಾರ ಮಾಡ್ತಾರಂತದ್ದು. ಒಂದ್ ಕಡೆ ಬೊಮ್ಮಾಯಿ ಅವರಿಗೆ ಬಹಳ ಒಂದು ಈಜಿ ಅಂತದ್ದು ದಾರಿ ಏನಾಗಿದೆ ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ
ಆ ಹುಬ್ಬಳ್ಳಿಯ ಮೂಲದ ವ್ಯಕ್ತಿ ಆಗಿರೋದ್ರಿಂದ ಸ್ಥಳೀಯವಾಗಿರ್ತಕ್ಕಂತ ವ್ಯಕ್ತಿ ಆ ವ್ಯಕ್ತಿ ಅಲ್ಲದೆ ಇರೋದ್ರಿಂದ ಬೊಮ್ಮಯ್ಯ ಅವರಿಗೆ ಈ ಬಾರಿಯ ಒಂದು ಗೆಲುವು ಮಾತ್ರ ಬಹಳ ಸುಲಭವಾಗಿದೆ ಅಂತ ಹೇಳ್ಬೋದು. ಬಹಳ ಅಚ್ಚರಿಯ ದಾಖಲೆಗಳ ಮೂಲಕ ಬೊಮ್ಮಯ್ಯ ಅವರು ಒಂದು ಗೆಲ್ಲುವ ಒಂದು ನಿರೀಕ್ಷೆಯ ಈ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಕಾಣ್ತಾ ಇರುವಂತದ್ದು ಪ್ರಣತೆ ಅಂತ ನೋಡ್ತಾ ಇರ್ಬೋದು. ಇನ್ನೊಂದ್ ಕಡೆ ಸುದೀಪ್ ಅವರು ಹೇಳ್ತಾ ಇರೋದ ಪ್ರಕಾರ ಏನು ಬಿಜೆಪಿಯ ಪರವಾಗಿ ಮಾಡ್ತಾ ಇಲ್ಲ, ಆದ್ರೆ ಬಿಜೆಪಿಯ ಬೊಮ್ಮಯ್ಯ ಅವರು ನಮ್ಗೆ ತುಂಬಾ ಸಂಬಂಧ ಆತ್ಮೀಯವಾಗಿರೋದ್ರಿಂದ ಅವ್ರು ನಾನು ಮಾಮ ಮಾಮ ಅಂತ ಕರಿತಾ ಇರ್ತೇನೆ. ಆ ವಿಚಾರವಾಗಿ ಅವರು ನನ್ನ ಒಂದೆರಡು ದಿನಗಳ ಕಾಲ ಪ್ರಚಾರಕ್ಕೆ ಬಾ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಹೀಗಾಗಿ ನಾನು ನನ್ನ ಮಾಮನ ಪರವಾಗಿ ನಾನು ಇವತ್ತು ಪ್ರಚಾರಕ್ಕೆ ಬರ್ತಾ ಇದ್ದೇನೆ ಅನ್ನೋ ಮಾತನ್ನು ಕೂಡ ಹೇಳಿರುವಂತದ್ದು ಸುದೀಪ್. ಒಂದ್ ಕಡೆ ಬಿಜೆಪಿ ವಿಚಾರ ಸೇರ್ಪಡೆ ವಿಚಾರಕ್ಕೆ ಸುದೀಪ್ ಅನ್ನು ಸಾಕಷ್ಟು ಕೂಡ ಚರ್ಚೆ ಆಗ್ತಾರೆ. ಸುದೀಪ್ ಅವ್ರಿಗೆ ಟಿಕೆಟ್ ಕೊಡ್ತಾರೆ, ಬಿಜೆಪಿ ಇಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಕೂಡ ಒಂದು ಎಲ್ಲ ವಿಚಾರಗಳು ಕೇಳ್ಬಂತ. ಆದ್ರೆ ಇದಕ್ಕೆಲ್ಲ ತಕ್ಕ ಇದಕ್ಕೆಲ್ಲ ಕೂಡ ಉತ್ತರವನ್ನು ಸುದೀಪ್ ಅವರು ಈಗಾಗಲೇ ನೀಡಿದ್ದಾರೆ. ಬಿಜೆಪಿಯ ಪರವಾಗಿ ಬರ್ತಾರೆ, ಆದ್ರೆ ಬಿಜೆಪಿಯ ಕೆಲವೊಂದಿಷ್ಟು ನನ್ನ ಆತ್ಮೀಯರಿದ್ದಾರೆ ಅವರ ಪರವಾಗಿ ನಾನು ಏನು ಪ್ರಚಾರಕ್ಕೆ ಬರುವಂತದ್ದು. ಹೀಗಾಗಿ ಕಲಾವಿದರು ಚುನಾವಣೆಗಳಲ್ಲಿ ಪ್ರಚಾರಕ್ಕೆ ಬರುವಂತದ್ದು ಸಹಜ, ಹಾಗೆ ನಾನು ಕೂಡ ಬರ್ತಾ ಇದ್ದೀನಿ ಅನ್ನೋ ಮಾತನ್ನು ಕೂಡ ಇವತ್ತೀಗ ಹೇಳಿರುವಂತದ್ದು. ಬೊಮ್ಮಯ್ಯ ಅವರಿಗೆ ಇವತ್ತಿನ ಸುದೀಪ್ ಅವರ ಬರ್ತಾ ಇರ್ತಕ್ಕಂತ ಒಂದು ಪ್ರಚಾರ ಜನರನ್ನ ಒಂದಿಷ್ಟು ಆಕರ್ಷಣೆ ಕೇಂದ್ರವಾಗಿ ಮಾಡ್ಕೊಂಡಿರುವಂತದ್ದು ಅಂದ್ರೆ ಜನರ ಸೆಳೆಯುವಂತದ್ದು, ಮತ್ತೊಂದಿಷ್ಟು ಮತದಾರರ ಒಂದು ಓಲೈಕೆ ಮಾಡುವಂತ ಒಂದು ಕೆಲಸಕ್ಕೆ ಇವತ್ತು ಬೊಮ್ಮಯ್ಯ ಅವರು ಕೈ ಹಾಕಿರುವಂತದ್ದು. ಒಟ್ಟಾರೆಯಾಗಿ ಬೊಮ್ಮಯ್ಯ ಅವರ ಈ ಒಂದು ಚುನಾವಣೆ 2023 ಚುನಾವಣೆ ಬಹಳ ಈಸಿ ಆಗಿರುವಂತ ಒಂದು ಚುನಾವಣೆ ಅಂತಾನೆ ಹೇಳ್ಬೋದು ಪ್ರಣವ್.